ಕೀರ್ತನೆಗಳು ಅಧ್ಯಾಯ 89. ದಾವೀದನ ಪರ ದೇವರೊಡನೆ ಸಂವಾದ. ಪ್ರಭು, ಕೀರ್ತಿಸುವೆನು ಸದಾ ನಿನ್ನ ಛಲ ಪ್ರೀತಿಯನು, ಸಾರುವೆನು ತಲತಲಾಂತರಕ್ಕೂ ನಿನ್ನ ಸತ್ಯತೆಯನು. ನಿನ್ನ ಛಲ ಪ್ರೀತಿ ಪ್ರಭು ನನಗೆ ಶಾಶ್ವತ ಸಿದ್ಧ, ನಿನ್ನ ಸತ್ಯತೆ ಆಗಸದಂತೆ ಸ್ಥಿರ ಸ್ಥಾಪಿತ. ನೀನೆಂದೆ ನಾನಾರಿಸಿದವನೊಡನೆ ಮಾಡಿರುವೆ ಒಪ್ಪಂದ, ನನ್ನ ದಾಸ ದಾವೀದನಿಗಿತ್ತಿರುವೆ ಈ ತೆರನಾದ ಶಪಥ. ಸ್ಥಾಪಿಸುವೆ ಶಾಶ್ವತವಾಗಿ ನಿನ್ನ ಸಂತತಿಯನು, ಸ್ಥಿರಪಡಿಸುವೆ ಯುಗ ಯುಗಕ್ಕೂ ನಿನ್ನ ಸಿಂಹಾಸನವನು. ಪ್ರಸಿದ್ಧಪಡಿಸುವುದು ಪ್ರಭು ಗಗನವು ನಿನ್ನ ಮಹತ್ತನು, ಸಂಕೀರ್ತಿಸುವುದು ಸ್ವರ್ಗೀಯ ಸಭೆ ನಿನ್ನ ಸತ್ಯತೆಯನು. ಮೇಘಮಂಡಲದಲ್ಲಿ ಸಮಾನರಾರು ಪ್ರಭುವಿಗೆ, ದೇವದೂತರೊಳು ಹೋಲಿಕೆ ಯಾವುದು ಆತನಿಗೆ. ಸ್ವರ್ಗೀಯ ಸಭೆಯಲ್ಲಿ ಪ್ರತಿಭಾವಂತನು ದೇವನು, ಸುತ್ತಣದೆಲ್ಲ ಪರಿವಾರಕ್ಕಿಂತ ಬಹು ಭೀಕರನು. ಪ್ರಭು ಶಕ್ತಿ ಸ್ವರೂಪ, ನಿನ್ನ ಸುತ್ತುವರೆದಿದೆ ಸತ್ಯತೆ. ಸ್ವಾಮಿ ದೇವ ಸರ್ವೇಶ್ವರ, ನಿನಗೆಲ್ಲಿಯದು ಸಮಾನತೆ. ಕಡಲ ಕಲ್ಲೋಲಗಳನ್ನೆಲ್ಲ ಅಂಕೆಯಲ್ಲಿ ಇಡುವವನು ನೀನು, ತರಂಗವೇಳುವಾಗಲೂ ಕೂಡ ತಡೆಹಿಡಿಯುವವನು ನೀನು. ಚದರಿಸಿದೆ ನಿನ್ನ ಭುಜಬಲದಿಂದ ಶತ್ರುಗಳನ್ನು, ಛೇದಿಸಿ ಕೊಂದು ಹಾಕಿದೆ ಆ ರಾಕ್ಷಸ ರಹಬನನು. ಆಕಾಶವು ನಿನ್ನದು ಪ್ರಭು, ಭೂಮಿಯೂ ನಿನ್ನದೇ, ಜಗವು ಅದರಲ್ಲಿರುವುದೆಲ್ಲವೂ ನಿನ್ನಿಂದಾದುದೇ. ಉತ್ತರ ದಕ್ಷಿಣಗಳನ್ನುಂಟು ಮಾಡಿದವನು ನೀನು, ಸ್ತುತಿಸುತ್ತವೆ ತಾಬೋರ್ ಹೆರ್ಮೋನ್ ನಿನ್ನ ನಾಮವನು. ನಿನ್ನ ಹಸ್ತ ಶಕ್ತಿಯುತ, ಬಲಗೈ ಮಹೋನ್ನತ, ನಿನ್ನ ಭುಜಬಲವಾದರೋ ಪರಾಕ್ರಮ ರೂಪಿತ. ನೀತಿ ನ್ಯಾಯ ನಿನ್ನ ಸಿಂಹಾಸನದಸ್ತಿವಾರ, ಪ್ರೀತಿ ಸತ್ಯತೆ ನಿನ್ನ ಸಾನ್ನಿಧ್ಯ ಪರಿವಾರ. ಧನ್ಯರು ಪ್ರಭು ನಿನಗೆ ಜಯಕಾರ ಹಾಡುವವರು, ನಿನ್ನ ಮುಖದ ಪ್ರಕಾಶದೊಳವರು ನಡೆಯುವರು. ಆನಂದಿಸುವರವರು ಸದಾ ನಿನ್ನ ನಾಮದಲ್ಲಿ, ಪ್ರವರ್ಧಿಸುವರವರು ನಿನ್ನ ನ್ಯಾಯ ನೀತಿಯಲ್ಲಿ. ಅವರ ಶಕ್ತಿ ಸಾಮರ್ಥ್ಯದ ಪ್ರತಿಭೆ ನಿನ್ನದೇ, ನಿನ್ನ ದಯೆಯಿಂದ ನಮಗೆ ಕೋಡು ಮೂಡಿದೆ. ಗುರಾಣಿಯಂತಿಹ ನಮ್ಮ ರಾಜನು ಪ್ರಭುವಿನವನೇ, ಇಸ್ರಾಯೇಲಿನ ಪರಮ ಪಾವನ ಸ್ವಾಮಿಗೆ ಸೇರಿದವನೇ. ದೇವರು ದಾವೀದನಿಗಿತ್ತ ವಾಗ್ದಾನ. ಹಿಂದೊಮ್ಮೆ ನೀ ದರ್ಶನವಿತ್ತು ಇಂತೆಂದೇ ನಿನ್ನ ಭಕ್ತರಿಗೆ, ರಕ್ಷಾ ಬಲವನ್ನು ಅನುಗ್ರಹಿಸಿರುವೆ ಶೂರ ವೀರನೋರ್ವನಿಗೆ. ಪ್ರಜೆಗಳಲ್ಲೋರ್ವ ಯುವಕನನ್ನು ಏರಿಸಿರುವೆ ಉನ್ನತ ಸ್ಥಾನಕ್ಕೆ. ನನ್ನ ದಾಸ ದಾವೀದನನ್ನು ಗುರುತಿಸಿರುವೆ, ಪವಿತ್ರ ತೈಲದಿಂದವನನ್ನು ಅಭಿಷೇಕಿಸಿರುವೆ. ನನ್ನ ಕೈಯ ಆಸರೆ ಅವನಿಗಿದೆ ಸತತ, ನನ್ನ ಭುಜಬಲವು ಅವನಿಗೆ ಶಕ್ತಿಯುತ. ಸಿಗನು ಶತ್ರುವಿನ ಕುತಂತ್ರಕ್ಕೆ, ಕುಗ್ಗನು ಕೆಡುಕರ ದರ್ಪಕ್ಕೆ. ಅವನ ಶತ್ರುಗಳನ್ನು ಸದೆಬಡಿವೆನು ಅವನ ಮುಂದೆಯೇ, ಅವನ ವಿರೋಧಿಗಳನ್ನು ಹತ ಮಾಡುವೆನು ಅಲ್ಲಿಯೇ. ನನ್ನ ಪ್ರೀತಿ ಸತ್ಯತೆಗಳು ಇರುವುವು ಅವನೊಂದಿಗೆ, ನನ್ನ ನಾಮ ಪ್ರಯುಕ್ತ ಕೋಡು ಮೂಡುವುದವನಿಗೆ. ತೊರೆ ನದಿಗಳಿಂದ ಸಾಗರದವರೆಗೆ ಅಧಿಕಾರ ನೀಡುವೆ ಅವನ ಕೈಗೆ. ನನಗೆ ಪಿತಾ, ದೈವ, ದುರ್ಗ, ಉದ್ಧಾರಕ ನೀನು ಇಂತೆಂದೇ ನನ್ನನ್ನು ಸಂಬೋಧಿಸುವನವನು. ಮಾಡುವೆನವನನು ಜ್ಯೇಷ್ಠ ಪುತ್ರನನ್ನಾಗಿ, ಭೂರಾಜರುಗಳೊಳು ಅತ್ಯುನ್ನತನನ್ನಾಗಿ. ಇರುವುದು ಎನ್ನ ಛಲ ಪ್ರೀತಿ ಅವನ ಮೇಲೆ ಶಾಶ್ವತವಾಗಿ, ಅವನೊಡನೆ ನಾ ಮಾಡಿದೊಪ್ಪಂದ ಸ್ಥಿರಸ್ಥಾಯಿಯಾಗಿ. ಉಳಿಸುವೆನು ಅವನ ಸಂತಾನವನ್ನು ನಿರಂತರವಾಗಿ, ಅವನ ಸಿಂಹಾಸನವಿರುವುದು ಗಗನದಂತೆ ಸ್ಥಿರವಾಗಿ. ಅವನ ಕುವರರು ತೊರೆದರಾದರೆ ನನ್ನ ಧರ್ಮಶಾಸ್ತ್ರವನ್ನು, ಉಲ್ಲಂಘಿಸಿ ನಡೆದರಾದರೆ ನನ್ನ ಆಜ್ಞಾವಿಧಿಗಳನ್ನು, ಮೀರಿ ನಡೆದರಾದರೆ ನನ್ನ ಶಾಸನಗಳನ್ನು, ಪರಿಪಾಲಿಸದೆ ಹೋದರೆ ಎನ್ನ ನಿಯಮಗಳನ್ನು. ದಂಡಿಸುವೆನವರ ದ್ರೋಹವನು ದಂಡದಿಂದ, ಶಿಕ್ಷಿಸುವೆನವರ ಅಪರಾಧವನು ಚಾಟಿಯಿಂದ. ಆದರೆ ನನ್ನೊಲವು ಅವನನ್ನು ಕೈಬಿಡದು, ನನ್ನ ಪ್ರಾಮಾಣಿಕತೆಗದು ಚ್ಯುತಿಯಾಗದು. ಭಂಗಪಡಿಸೆನು ಎನ್ನ ಒಡಂಬಡಿಕೆಯನು,
ಮೀರೆನು ನಾನವನಿಗೆ ಕೊಟ್ಟ ಮಾತನು, ಮಾಡಿರುವೆ ಪ್ರಮಾಣ ನನ್ನ ಪವಿತ್ರತೆಯ ಮೇಲೆ. ಸುಳ್ಳಾಡಲಾರೆ ದಾವೀದನಿಗೀ ವಿಷಯದ ಮೇಲೆ. ರವಿಯಂತಿರುವುದು ಎನ್ನ ಮುಂದೆ ಅವನ ಗಾದಿ, ಚಿರಶಾಶ್ವತವಾಗಿರುವುದು ಅವನ ಸಂತತಿ. ಅಮರವಾಗಿರುವುದು ಚಂದ್ರನಂತೆ, ಆಗಸದ ಪ್ರಮಾಣ ಸಾಕ್ಷಿಯಂತೆ. ಅರಸನ ಅಪಜಯ ಕುರಿತು ಶೋಕ. ಇಂತೆಂದ ನೀನೇ ತ್ಯಜಿಸಿರುವೆ ನಿನ್ನಾಭಿಷಿಕ್ತನನು, ತಳ್ಳಿಬಿಟ್ಟಿರುವೆ ಕೋಪಾವೇಶದಿಂದ ಅವನನು. ಭಂಗಪಡಿಸಿರುವೆ ದಾಸನೊಡನೆ ಮಾಡಿದ ಒಡಂಬಡಿಕೆಯನು, ಮಣ್ಣು ಪಾಲಾಗಿಸಿರುವೆ ಅವನ ಪಟ್ಟದ ಆ ಕಿರೀಟವನು. ಸೀಳಿಬಿಟ್ಟಿರುವೆ ಅವನ ಪೌಳಿಗೋಡೆಗಳನ್ನು, ಹಾಳು ಮಾಡಿಬಿಟ್ಟಿರುವೆ ಕೋಟೆ ಕೊತ್ತಲಗಳನ್ನು. ಸುಲಿಗೆ ಮಾಡುತ್ತಿಹರವನನು ದಾರಿಗಳೆಲ್ಲರೂ, ಪರಿಹಾಸ್ಯಕ್ಕೆ ಈಡು ಮಾಡುತ್ತಿಹರು ನೆರೆಯವರು. ಮೇಲಾಗಿಸಿರುವೆ ಅವನ ವಿರೋಧಿಗಳ ಕೈಯನು, ಉಲ್ಲಾಸಗೊಳಿಸಿರುವೆ ಅವನೆಲ್ಲ ವೈರಿಗಳನ್ನು. ಮೊಂಡಾಗಿಸಿರುವೆ ಅವನ ಕತ್ತಿಯ ಮೊನೆಯನು, ಕಾಳಗಕ್ಕೆ ನಿಲ್ಲದಂತಾಗಿಸಿರುವೆ ಅವನನು. ಕಿತ್ತು ಹಾಕಿರುವೆ ಅವನ ರಾಜದಂಡವನು, ನೆಲಕ್ಕೆ ಉರುಳಿಸಿರುವೆ ಅವನ ಸಿಂಹಾಸನವನು. ಮುಪ್ಪಾಗಿಸಿರುವೆ ಅವನನು ಕಾಲಕ್ಕೆ ಮುಂಚೆ, ನಿನ್ನ ನಿಮಿತ್ತ ಅವನನ್ನು ಆವರಿಸಿದೆ ಲಜ್ಜೆ. ರಕ್ಷಣೆಗಾಗಿ ಮೊರೆ. ಒಡೆಯ, ಚಿರಮರೆಯಾಗಿರುವೆ ಇನ್ನೆಷ್ಟರವರೆಗೆ? ನಿನ್ನ ಕೋಪಾಗ್ನಿ ಎಡೆಬಿಡದೆ ಉರಿಯುತ್ತಿರಬೇಕೆ? ಎಷ್ಟು ಅಲ್ಪವಾದುದೆನ್ನ ಜೀವಮಾನ ಕಾಲ, ಎಷ್ಟು ನಶ್ವರ ನೀ ನಿರ್ಮಿಸಿದ ಮಾನವ ಕುಲ. ಸಾಯದೆಯೇ ಜೀವಿಸಬಲ್ಲ ನರನಾರು, ಆ ತಳದಿಂದ ತಪ್ಪಿಸಿಕೊಳ್ಳುವವನಾರು? ದಾವೀದನಿಗೆ ಪ್ರಭು ನೀನಿತ್ತ ವಾಗ್ದಾನವೆಲ್ಲಿ? ಗತಕಾಲದಲ್ಲಿ ನೀ ತೋರಿದ ಛಲ ಪ್ರೀತಿಯಲ್ಲಿ? ನೆನೆಸಿಕೋ ಪ್ರಭು ನಿನ್ನ ಅಪಮಾನಿತ ಸೇವಕನನು, ಸ್ಮರಿಸಿಕೋ ಆತ ಹೊತ್ತಿರುವ ಪರರ ನಿಂದೆಯನು. ನಿಂದಿಸುತ್ತಿಹರು ಪ್ರಭು ವೈರಿಗಳು ನಿನ್ನಭಿಷಿಕ್ತನನು, ಹೆಜ್ಜೆ ಹೆಜ್ಜೆಗೂ ಅವಮಾನಿಸುತ್ತಿಹರು ಶತ್ರುಗಳವನನು. ಆಮೆನ್, ಆಮೆನ್. ಪ್ರಭುವಿಗೆ ಸರ್ವದಾ ಧನ್ಯವಾದವು. ಪ್ರಭುವಿನ ವಾಕ್ಯ. ದೇವರಿಗೆ ಕೃತಜ್ಞತೆ ಸಲ್ಲಲಿ.